ಓಂ ಶ್ರೀ ಮುಕ್ತಿನಾಗಾಯ ನಮಃ. ಭುಜಂಗೇಶಾಯ ವಿದ್ಮಹೆ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಮತ್ತೊಂದು ವಾರಕ್ಕೆ ಕಾಲಿಟ್ಟಿದ್ದೇವೆ. ಈ ವಾರದಲ್ಲಿ ಯಾರ ಭವಿಷ್ಯ ಹೇಗೆ, ಯಾರಿಗೆ ಶುಭ, ಯಾರಿಗೆ ಅಶುಭ, ಯಾರಿಗೆ ಹೊಸದಾದ ಏನಾದರೂ ಕೂಡ ಹೊಸ ವಿಚಾರಗಳು ಬರುವಂಥದ್ದು, ಹೊಸ ಹೊಸದಾದ ಕಾರ್ಯವನ್ನು ಕೈಗೆತ್ತಿಕೊಳ್ಳುವಂಥದ್ದು, ಈ ತರಹ ಏನೆಲ್ಲ ಬದಲಾವಣೆಗಳನ್ನು ಈ ವಾರದಲ್ಲಿ ಕಾಣಬಹುದು ಅನ್ನೋದನ್ನು ತಿಳ್ಕೊಳ್ಳುವಂತಹ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ಇದೇ ಮಾರ್ಚ್ 16ನೇ ತಾರೀಕಿನಿಂದ 22ನೇ ತಾರೀಕಿನವರೆಗೆ ಬರ್ತಕ್ಕಂತಹ ಈ 7 ದಿನಗಳ ಈ ವಾರದ ಒಂದು ಭವಿಷ್ಯವೇನು ಅನ್ನೋದನ್ನು ತಿಳಿಯೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ವಾರದ ಪ್ರಾರಂಭವೇ ನೆಗಡಿ, ಕೆಮ್ಮು, ಗಂಟಲು ನೋವು, ತಲೆನೋವು, ಈ ರೀತಿ ನಾನಾ ರೀತಿಯ ಸಮಸ್ಯೆಗಳಿಂದ ಪ್ರಾರಂಭ ಆಗ್ತಕ್ಕಂತಹ ವಾರವಾಗಿದೆ. ಹೋದ ವಾರ ಬಹಳಷ್ಟು ಅತ್ಯಂತ ಶುಭಪ್ರದವಾಗಿದ್ದಂತಹ ಮೇಷರಾಶಿಯವರು ಈ ವಾರದ ಪ್ರಾರಂಭದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸುವಂತಹ ಒಂದು ಲಕ್ಷಣಗಳು ಕಾಣಿಸ್ತಾ ಇರ್ತಕ್ಕಂಥದ್ದು. ಇನ್ನು ಮಾನಸಿಕ ಸ್ಥಿತಿಯು ಕೂಡ ಸ್ವಲ್ಪ ಕುಗ್ಗುವಂತಹ ಅವಕಾಶಗಳು ಇರುವಂತಹ ಸಾಧ್ಯತೆಗಳಿದೆ. ಯಾರೋ ಕೆಲವರ ಒಂದು ಸಂಚಿನಿಂದಾಗಿ ಕೆಲವೊಂದು ನಷ್ಟವನ್ನು ಸಂಭವಿಸುವಂತಹ ಅವಕಾಶಗಳು ಕೂಡ ಕಂಡು ಬರ್ತಾ ಇರ್ತಕ್ಕಂಥದ್ದು. ಯಾರೋ ಮಾತನಾಡಿ ಏನೋ ಪುಸಲಾಯಿಸಿ ಒಂದು ಸಣ್ಣದಾದ ಲಾಭವನ್ನು ಪಡೆಯುತ್ತೀರಿ ಅನ್ನುವ ಆಸೆಯನ್ನು ತೋರಿಸಿ ಯಾವುದೋ ಒಂದು ಕೆಲಸಕ್ಕೆ ಮುನ್ನುಗ್ಗಿದರೆ ಅದು ಹೆಚ್ಚಿನ ಒಂದು ಮೊತ್ತವನ್ನು, ನಷ್ಟವನ್ನು ತಂದುಕೊಡ್ತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ಯಾರ ಮಾತಿಗೂ ಅಷ್ಟೊಂದು ಸೊಪ್ಪು ಹಾಕದೇ ಇದ್ದರೆ ತುಂಬ ಉತ್ತಮವಾಗುತ್ತೆ. ಬರ್ತಾ ಇರೋದು ಎಷ್ಟು ಬರ್ತಾ ಇದೆಯೋ ಅಷ್ಟೇ ಸಾಕು ಅನ್ನುವ ತೃಪ್ತಿಯಿಂದ ಇದ್ದದ್ದೇ ಆದರೆ ಈ ವಾರದಲ್ಲಿ ಸಮಸ್ಯೆಗಳು ಕಡಿಮೆ ಆಗ್ತಕ್ಕಂಥದ್ದು. ವಾರಾಂತ್ಯದಲ್ಲಿ ಸ್ವಲ್ಪ ದೇಹಾಲಸ್ಯದಿಂದ ಸ್ವಲ್ಪ ಮುಕ್ತರಾಗುವಂತಹ ಅವಕಾಶಗಳಿದೆ. ಮತ್ತು ನಿಮ್ಮ ಈ ಒಂದು ರಾಶಿಗೆ ಸಂಬಂಧಪಟ್ಟಂತೆ ವ್ಯವಹಾರಗಳನ್ನು ಮಾಡ್ತಕ್ಕಂಥವ್ರು ಅಥವಾ ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೆ ಸಣ್ಣ ಅತೃಪ್ತಿ ಕಾಡುವಂತಹ ಅವಕಾಶಗಳು ಇದೆ. ಹಾಗಾಗಿ ಸ್ವಲ್ಪ ಮನಸ್ಸನ್ನು ಕೂಡ ಕೆಡಿಸಿಕೊಂಡು ಆ ರೀತಿಯಲ್ಲಿ ಸ್ವಲ್ಪ ಒತ್ತಡವನ್ನು ಕೂಡ ಉಂಟು ಮಾಡಿಕೊಳ್ತಕ್ಕಂತಹ ಅವಕಾಶಗಳಿದೆ. ಹಾಗಾಗಿ ಸ್ವಲ್ಪ ಆಧ್ಯಾತ್ಮಿಕ ಚಿಂತನೆಯನ್ನು ಬೆಳೆಸಿಕೊಳ್ಳಿ, ಆತ್ಮಸ್ಥೈರ್ಯವನ್ನು ಬೆಳೆಸಿಕೊಳ್ಳಿ. ಅದರಿಂದ ಈ ರೀತಿ ಸಣ್ಣ ಪುಟ್ಟ ಸಮಸ್ಯೆಗಳು ಎಲ್ಲರಿಗೂ ಬರ್ತಕ್ಕಂಥದ್ದು ಸಹಜವಾಗಿಯೇ ಇರುತ್ತೆ. ಅಷ್ಟನ್ನು ಮಾಡಿಕೊಂಡಿದ್ದೆ ಆದರೆ ಸಾಕಷ್ಟು ಒಂದು ರೀತಿಯ ನೀವು ಯಶಸ್ಸಿನಿಂದ ಈ ವಾರವನ್ನು ಕಳೆಯೋದಕ್ಕೆ ಸಾಧ್ಯವಾಗತ್ತೆ. ವೃಷಭ ರಾಶಿಯವರಿಗೆ ಈ ವಾರದಲ್ಲಿ ಹೊಸ ಹೊಸ ಜನಗಳ ಒಂದು ಪರಿಚಯ, ಹೆಚ್ಚಿನ ಒಂದು ಜನರ ಸಂಪರ್ಕದಲ್ಲಿ ನೀವಿರುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ರೀತಿಯ ಬಡ್ತಿಯನ್ನು ಕಾಣುವಂಥದ್ದು, ಹೆಚ್ಚು ಲಾಭದಾಯಕವಾಗಿ ಆಗ್ತಕ್ಕಂಥದ್ದು, ಈ ಎಲ್ಲ ಸಾಧ್ಯತೆಗಳು ಕೂಡ ಜಾಸ್ತಿಯಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಹೊಸ ಯೋಜನೆಗಳ ವಿಚಾರವಾಗಿ ನಿಮ್ಮೊಂದಿಗೆ ಅನೇಕ ರೀತಿಯ ಚರ್ಚೆಗಳು ನಡೆಯುತ್ತೆ. ಹೊಸ ಒಪ್ಪಂದಗಳು ನಡೆಯುವ ಸಾಧ್ಯತೆ ಇದೆ. ಹೊಸ ಕೆಲಸ, ಹೊಸ ಪ್ರಾಜೆಕ್ಟು ಎಲ್ಲವೂ ಕೂಡ ಸಿಕ್ಕಿ ಒಂದು ರೀತಿ ಸಂತಸದ ವಾತಾವರಣದಲ್ಲಿ ಇರ್ತೀರಾ. ಮತ್ತು ಒಂದು ರೀತಿಯ ಉತ್ತಮವಾದ ಬಾಂಧವ್ಯವನ್ನು ಕಲ್ಪಿಸಿಕೊಳ್ತಕ್ಕಂತಹ ವಾರವೂ ಇದಾಗಿದೆ. ಶುಭ ಫಲಗಳನ್ನು ಕೂಡ ನೋಡುವಂಥದ್ದು ಅಥವಾ ಮಂಗಳ ಕಾರ್ಯಗಳು ಒಂದು ರೀತಿ ಆಗಬಹುದಾದಂತಹ ಒಂದು ಘಟನೆಗಳು ಕೂಡ ಸಂಭವಿಸುವಂತಹ ಯೋಗ ಎಲ್ಲವೂ ಇರೋದರಿಂದ ಸಾಕಷ್ಟು ರೀತಿಯ ಅನುಕೂಲಗಳನ್ನು ಈ ವಾರದಲ್ಲಿ ಕಾಣ್ತೀರಾ. ಆದರೆ ಸ್ವಲ್ಪ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನವನ್ನು ಕೊಟ್ಟರೆ ಅಷ್ಟು ಸಾಕು. ದುರ್ಗಾದೇವಿಯ ಆರಾಧನೆಯನ್ನು ಮಾಡಿ ಅದರಿಂದ ಬರಬಹುದಾದಂತಹ ಸಣ್ಣ ಪುಟ್ಟ ಕಿರಿಕಿರಿಗಳು ಸರಿ ಹೋಗೋದಕ್ಕೆ ಸಾಧ್ಯವಾಗತ್ತೆ. ಮಿಥುನ ರಾಶಿಯವರಿಗೆ ಈ ವಾರದಲ್ಲಿ ಒಂದು ರೀತಿಯ ಪ್ರಾರಂಭದಲ್ಲಿ ಸ್ವಲ್ಪ ಶುಭ ಫಲಗಳನ್ನೇ ಹೆಚ್ಚಾಗಿ ಕಾಣ್ತೀರಾ. ತುಂಬ ಸಂತಸದ ವಾತಾವರಣ ಇರತಕ್ಕಂತಹ ಅವಕಾಶ ನಿಮ್ಮ ಪಾಲಿಗೆ ಇರತಕ್ಕಂಥದ್ದು. ಮತ್ತು ಹೊಸ ಕಾರ್ಯವೋ ಒಂದು ರೀತಿ ಪ್ರಾರಂಭವಾಗುವಂತಹ ಎಲ್ಲ ಲಕ್ಷಣವೂ ಇದೆ. ಇದಕ್ಕಾಗಿ ಹೊಸ ಜನರ ಪರಿಚಯವಾಗತ್ತೆ. ಮತ್ತು ವರಿಷ್ಠರ ಒಂದು ಪರಿಚಯಗಳಾಗುವಂತಹ ಸಾಧ್ಯತೆಗಳಿದೆ. ಅವರಿಂದಾಗಿ ನಿಮಗೆ ಅನೇಕ ರೀತಿಯ ಸಹಾಯ ಹಸ್ತಗಳು ಸಿಕ್ಕುವಂತೆ ಇದೆ. ಕೆಲವರು ಅನೇಕ ಹಿತಶತ್ರುಗಳು ನಿಮಗೆ ಗೊತ್ತಿಲ್ಲದೆ ಇರತಕ್ಕಂತಹ ಶತ್ರುಗಳೆಲ್ಲರೂ ಕೂಡ ಅವರಾಗಿಯೇ ಸ್ನೇಹಹಸ್ತವನ್ನು ಕೊಟ್ಟು ಅವರು ನಿಮ್ಮ ಜೊತೆ ಸ್ನೇಹವನ್ನು ಬಯಸಿ ಬರುವಂತಹ ಸಾಧ್ಯತೆ ಕೂಡ ಇದೆ. ಇದು ಬಹಳ ಉತ್ತಮವಾದಂತಹ ಬೆಳವಣಿಗೆ ಅಂತಲೇ ಹೇಳಬೇಕು. ಯಾಕೆ ಅಂತಂದರೆ ಶತ್ರುಗಳ ಮಿತ್ರರಾದರೆ ನಿಮಗೆ ಜೀವನದಲ್ಲಿ ಅನೇಕ ಸಮಸ್ಯೆಗಳು ತನ್ನಷ್ಟಕ್ಕೆ ತಾನೇ ಅದೃಶ್ಯವಾಗಿ ಹೋಗುತ್ತೆ.
ಇನ್ನು ಈ ವಾರದಲ್ಲಿ ಈ ಕೆಲವು ಅಕೌಂಟ್ಸ್ ಸೆಕ್ಷನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅಥವಾ ಗುಮಾಸ್ತರ ಕೆಲಸವನ್ನು ಮಾಡ್ತಕ್ಕಂಥವ್ರು ಇವರಿಗೆಲ್ಲರಿಗೂ ಕೂಡ ಹಣದಲ್ಲಿ ಹೆಚ್ಚಿನ ಅನುಕೂಲ ಆಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ಕ್ರೀಡಾಪಟುಗಳು ಯಾರಾದರೂ ಇದ್ದರೆ ಅವರಿಗೆ ಕೂಡ ವಿಶೇಷವಾದಂತಹ ಅವಕಾಶಗಳು ಒದಗಿ ಬರುವಂತಹ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಒಟ್ಟಾರೆ ಮಿಥುನ ರಾಶಿಯವರಿಗೆ ಈ ವಾರದಲ್ಲಿ ಹೆಚ್ಚಿನ ಶುಭ ಫಲಗಳನ್ನು ಕಾಣುವ ಯೋಗ ನಿಮಗಿರ್ತಕ್ಕಂಥದ್ದು. ಕಟಕರಾಶಿಯವರಿಗೆ ನೀವು ಯಾವುದೋ ಒಂದು ಪ್ರಯಾಣವನ್ನು ಮಾಡಬೇಕು ಅಂತ ಅಂದ್ಕೊಳ್ತಕ್ಕಂಥದ್ದು, ಆ ಪ್ರಯಾಣದಲ್ಲಿ ಯಾವ ರೀತಿಯದ್ದಾಗಿರುತ್ತೆ ನಿಮ್ಮ ಪ್ರಯಾಣ ಅಂತ ಹೇಳಿದ್ರೆ, ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿಯನ್ನು ಮಾಡುವಂಥದ್ದು, ತೀರ್ಥಕ್ಷೇತ್ರಗಳಿಗೆ ಭೇಟಿಯನ್ನು ಮಾಡ್ತಕ್ಕಂಥದ್ದು ಅವಕಾಶಗಳು ಜಾಸ್ತಿ ಈ ವಾರದಲ್ಲಿ ಕಂಡು ಬರುವಂಥದ್ದು. ಅಷ್ಟೇ ಅಲ್ಲ, ಧಾರ್ಮಿಕ ಕೆಲಸಗಳಿಗಾಗಿ ಹೆಚ್ಚಿನ ಹಣವನ್ನು ಕೂಡ ನೀವು ವ್ಯಯವನ್ನು ಮಾಡ್ತೀರಾ. ಇದೆಲ್ಲವೂ ನಿಮಗೆ ಮಾನಸಿಕವಾಗಿ ಸಂತೋಷವನ್ನು ಕೊಡ್ತಕ್ಕಂತಹ ವಿಚಾರವೇ ಆಗಿರುತ್ತೆ. ಮತ್ತು ಕುಟುಂಬದವರ ಜೊತೆಯಲ್ಲಿ ನೀವು ಎಲ್ಲಿಯಾದರೂ ಕೂಡ ಕೆಲವು ದೇವಾಲಯಗಳಿಗೆ ಇರಬಹುದು ಅಥವಾ ಬೇರೆ ಯಾವುದಾದರೂ ರೀತಿಯ ಧಾರ್ಮಿಕ ಕೆಲಸಗಳು ನಡೆಯುವಂತಹ ಸ್ಥಳಗಳಿಗೆ ಹೋಗಿ ಬರತಕ್ಕಂಥದ್ದು, ಅದರಿಂದ ಸಾಕಷ್ಟು ತೃಪ್ತಿಯನ್ನು ಪಡೆಯುವಂಥದ್ದು, ಈ ಎಲ್ಲ ಸಾಧ್ಯತೆಗಳು ಈ ವಾರದಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ಈ ಕಟಕ ರಾಶಿಯಲ್ಲಿರ್ತಕ್ಕಂತಹ ವ್ಯಾಪಾರ ವ್ಯವಹಾರ ಎಲ್ಲವೂ ಕೂಡ ಒಂದು ರೀತಿ ಸಮಸ್ಥಿತಿಯಲ್ಲೇ ಇರುತ್ತೆ, ಹೇಗಿದೆಯೋ ಹಾಗೇ ಇರುತ್ತೆ, ಯಾವುದರಲ್ಲೂ ಕೂಡ ಹೆಚ್ಚಿನ ಏರುಪೇರುಗಳು ಕಂಡು ಬರೋದಿಲ್ಲ. ಆದರೆ ನೀವು ಯಾವುದೇ ಹೊಸದಾದ ಕೆಲಸಕ್ಕೆ ಈ ವಾರದಲ್ಲಿ ಸಹಿಯನ್ನು ಮಾಡೋದು ಬೇಡ, ಇರುವಂತಹ ಕೆಲಸವನ್ನು ಮುಂದುವರಿಸಿಕೊಂಡು ಹೋಗಿ, ಅದರಲ್ಲೇನೂ ಸಮಸ್ಯೆಗಳು ನಿಮಗೆ ಕಂಡು ಬರೋದಿಲ್ಲ. ಇನ್ನು ಕಲಾವಿದರು ಯಾರಿರ್ತಾರೆ ಈ ಒಂದು ರಾಶಿಯಲ್ಲಿ, ಅವರಿಗೆ ಬರ್ತಕ್ಕಂತಹ ಸಂಭಾವನೆಯಲ್ಲಿ ಸ್ವಲ್ಪ ಕಡಿತವಾಗುತ್ತೆ. ಅಂದರೆ ಅವರು ಯಾವುದನ್ನು ಒಪ್ಪಿಕೊಂಡಿರ್ತಾರೋ ಅಷ್ಟು ಸಂಭಾವನೆ ಬರೋದಿಲ್ಲ, ಅದಕ್ಕಿಂತ ಕಡಿಮೆ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇರ್ತಕ್ಕಂಥದ್ದು. ಇನ್ನು ವ್ಯಾಪಾರ ವ್ಯವಹಾರಗಳಲ್ಲಿ ವ್ಯಾಪಾರವೆಲ್ಲವೂ ಕೂಡ ಸುಮಾರಾಗಿ ಒಂದು ರೀತಿ ನಡೆಯುತ್ತೆ, ಆದರೆ ಲಾಭದಲ್ಲಿ ಹೆಚ್ಚಿನ ಒಂದು ಅಪೇಕ್ಷೆ ಬೇಡ. ನಿಮ್ಮ ನಿರೀಕ್ಷೆಯನ್ನು ಮುಟ್ಟುವಲ್ಲಿ ಸ್ವಲ್ಪ ಅದು ವಿಫಲವಾಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು. ಆದರೆ ಕಟಕ ರಾಶಿಯವರಿಗೆ ಈ ವಾರದ ಅಂತ್ಯದಲ್ಲಿ ಸ್ವಲ್ಪ ಸಮಾಧಾನಕರವಾಗಿರ್ತಕ್ಕಂತಹ ಅವಕಾಶಗಳಿದೆ, ಉತ್ತಮ ಅವಕಾಶಗಳು ಬರುವ ಸಾಧ್ಯತೆ ಇದೆ. ಹೂಡಿಕೆಯನ್ನು ಮಾತ್ರ ಈ ವಾರದಲ್ಲಿ ನೀವು ಮಾಡೋದು ಬೇಡ. ಸಿಂಹರಾಶಿ, ಸಿಂಹರಾಶಿಯವರಿಗೆ ವಾರದ ಪ್ರಾರಂಭ ಸ್ವಲ್ಪ ಕ್ಲಿಷ್ಟಕರವಾಗಿ ಇರ್ತಕ್ಕಂಥದ್ದು. ಕೆಲವು ಮೊದಲು ಒಂದೆರಡು ಮೂರು ದಿವಸದಲ್ಲಿ ನಾನಾ ರೀತಿಯ ಸಮಸ್ಯೆಗಳು ಇದ್ದಕ್ಕಿದ್ದಾಗೆ ಹುಟ್ಟಿಕೊಳ್ತಕ್ಕಂಥದ್ದು, ನಿಮ್ಮ ಮೇಲೆ ಒಂದು ರೀತಿಯ ಯಾರೋ ಯಾವುದೋ ರೀತಿಯ ಪಿತೂರಿಯನ್ನು ಮಾಡುವಂಥದ್ದು, ಅದರಿಂದಾಗಿ ನಿಮಗೆ ಸಣ್ಣ ಪುಟ್ಟ ನಷ್ಟಗಳು ಉಂಟಾಗ್ತಕ್ಕಂಥದ್ದು, ಈ ರೀತಿಯ ಅವಕಾಶಗಳು ಹೆಚ್ಚಾಗಿ ಕಂಡು ಬರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಕೂಡ ಸ್ವಲ್ಪ ಈ ವಾರದಲ್ಲಿ ಒಂದು ಅವರು ಯಾವ ಒಂದು ನಿರೀಕ್ಷೆ ಇತ್ತು ಆ ನಿರೀಕ್ಷೆಯನ್ನು ಮುಟ್ಟುವಲ್ಲಿ ಅವರು ಸ್ವಲ್ಪ ವಿಫಲರಾಗುವಂತಹ ಸಾಧ್ಯತೆಗಳು ಜಾಸ್ತಿಯಾಗಿಯೇ ಇರತಕ್ಕಂಥದ್ದು. ಇನ್ನು ನಿಮ್ಮ ತಾಯಿಯವರ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುವಂತಹ ಸಾಧ್ಯತೆಗಳು ಇದೆ, ಅದಕ್ಕಾಗಿ ಹೆಚ್ಚಿನ ಖರ್ಚನ್ನು ಕೂಡ ನೀವು ಮಾಡುವಂತಹ ಅವಕಾಶ ತಾನಾಗಿಯೇ ಒದಗಿ ಬರುತ್ತೆ. ಈ ಕೆಲವು ಒಂದು ಖರ್ಚುಗಳನ್ನು ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಕ್ಕೆ ಸಾಧ್ಯವಾಗೋದಿಲ್ಲ, ಮಾಡಲೇಬೇಕಾಗತ್ತೆ. ಹಾಗಾಗಿ ಖರ್ಚುಗಳು ಯಾವಾಗ ಹೇಗೆ ಬರುತ್ತೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಈ ರೀತಿಯಲ್ಲಿ ನಿಮಗೆ ಈ ವಾರದಲ್ಲಿ ಹೆಚ್ಚಿನ ಖರ್ಚುಗಳಾಗುವಂತಹ ಸಾಧ್ಯತೆಗಳು ಇರತಕ್ಕಂಥದ್ದು. ಇನ್ನು ಸಿಂಹರಾಶಿಯಲ್ಲಿ ಇರತಕ್ಕಂತಹ ಈ ಉಪನ್ಯಾಸಕರು ಅಥವಾ ಸಾಹಿತಿಗಳು ಈ ರೀತಿಯ ವರ್ಗದ ಒಂದು ಜನಕ್ಕೆ ಅವರಿಗೆ ಸ್ವಲ್ಪ ಉತ್ತಮವಾದಂತಹ ಅವಕಾಶಗಳು ಒದಗಿ ಬರ್ತಕ್ಕಂಥದ್ದು, ಹೆಚ್ಚಿನ ಹಣದ ಪೂರೈಕೆ ಆಗುವಂತಹ ಸಾಧ್ಯತೆ ಕೂಡ ಇರತಕ್ಕಂಥದ್ದು. ಕನ್ಯಾರಾಶಿ, ಈ ಕನ್ಯಾರಾಶಿಯವರಿಗೆ ಈ ವಾರದಲ್ಲಿ ಪ್ರಾರಂಭದಲ್ಲಿ ಬಹಳ ಸಂತಸಕರವಾಗಿರ್ತಕ್ಕಂತಹ ಅವಕಾಶಗಳಿದೆ. ಮತ್ತು ಒಂದು ರೀತಿಯ ಒಂದೆರಡು ಮೂರು ದಿವಸ ಕಳೆಯುವಲ್ಲಿ ಮನೆಯಲ್ಲಿ ಒಂದು ರೀತಿಯ ಅಣ್ಣ ತಮ್ಮಂದಿರ ಜೊತೆಯಲ್ಲಿ ಏನೋ ಮನಸ್ತಾಪಗಳು, ಚರ್ಚೆಗಳು, ಈ ರೀತಿಯೆಲ್ಲ ಒದಗುವಂತಹ ಸನ್ನಿವೇಶಗಳು ಇರತಕ್ಕಂಥದ್ದು. ಆದರೆ ನೀವು ವಾಹನವನ್ನು ಖರೀದಿಯನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತೀರಾ, ಕೆಲವೊಮ್ಮೆ ಸೆಕೆಂಡ್ ಹ್ಯಾಂಡ್ ವಾಹನವನ್ನು ಕೂಡ ಖರೀದಿ ಮಾಡುವ ಅವಕಾಶಗಳಿದೆ. ಆದರೆ ಈ ವಾರದಲ್ಲಿ ಹೂಡಿಕೆಯನ್ನು ಮಾಡೋದು ಬೇಡ, ಯಾವುದೇ ಹೊಸದಾದ ಒಂದು ಕರಾರು ಪತ್ರಗಳಿಗೆ ಸಹಿಯನ್ನು ಮಾಡೋದು ಬೇಡ. ಯಾಕೆಂದರೆ ಈಗ ಮಾಡುವ ಯಾವುದೇ ಸಹಿ ಅಥವಾ ಕರಾರುಗಳು ನಿಮಗೆ ಹೆಚ್ಚಿನ ಪ್ರಗತಿಯನ್ನು ತಂದುಕೊಡುವ ಸಾಧ್ಯತೆ ಕಡಿಮೆ ಇರತಕ್ಕಂಥದ್ದು. ಹಾಗಾಗಿ ಈ ವಾರದಲ್ಲಿ ಈ ತರಹ ಕೆಲಸಗಳಿದ್ದರೆ ಸ್ವಲ್ಪ ಮುಂದಕ್ಕೆ ಹಾಕಿ,
ಅಷ್ಟರೊಳಗಾಗಿ ಬೇರೆ ಯಾರನ್ನಾದರೂ ಕೂಡ ಕಾನೂನಾತ್ಮಕವಾಗಿ ಸಂಪರ್ಕವನ್ನು ಮಾಡಿ ಅದಕ್ಕೆ ಎಲ್ಲವೂ ಪೂರಕವಾಗಿ ಇದೆಯಾ ಇಲ್ಲವೋ ಅಂತ ಪರಿಶೀಲನೆಯನ್ನು ಮಾಡಿಕೊಂಡ್ರೆ ಸಾಕಷ್ಟು ಅನುಕೂಲ ಆಗತ್ತೆ. ಆದರೆ ಈ ವಾರದಲ್ಲಿ ಸ್ವಲ್ಪ ದೇಹಾಲಸ್ಯ ಜಾಸ್ತಿ ಇರುತ್ತೆ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥದ್ದು, ಒಂದು ರೀತಿಯ ಮನಸ್ಸಿಗೆ ಏನೂ ಬೇಡವೇನೋ ಅನ್ನುವಂತಹ ನಿರಾಶಾ ಭಾವನೆ ಇರುವಂಥದ್ದು, ಈ ರೀತಿ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ನೀವು ಸ್ವಲ್ಪ ಆಂಜನೇಯನ ಹೆಸರು ಹೇಳಿ ಮನೆಯಲ್ಲೇ ತುಪ್ಪದ ದೀಪವನ್ನು ಹಚ್ಚಿಟ್ಟರೆ ಸಾಕು, ಅದರಿಂದನೇ ಸಾಕಷ್ಟು ಸಮಸ್ಯೆಗಳು ಪರಿಹಾರ ಆಗತ್ತೆ. ತುಲಾರಾಶಿ, ತುಲಾರಾಶಿಯವರಿಗೆ ಅನೇಕ ರೀತಿಯ ಯೋಜನೆಗಳು ನಿಮ್ಮ ಕೈ ಸೇರುವ ಅವಕಾಶ ಇದೆ. ಅಂದರೆ ಹೊಸ ಹೊಸ ಪ್ರಾಜೆಕ್ಟ್ಗಳು ನಿಮ್ಮ ಕೈ ಸೇರುತ್ತೆ. ಆ ಒಂದು ಯೋಜನೆಗಳ ಒಂದು ರೀತಿಯ ಅದರ ವಿಚಾರವಾಗಿ ಅನೇಕರ ಜೊತೆ ಚರ್ಚೆಗಳು ಸಂಭವ ಇದೆ, ಮತ್ತು ಅವರ ಜೊತೆಯಲ್ಲಿ ಮಾತುಕತೆಗಳು ಕೂಡ ಜಾಸ್ತಿಯಾಗಿ ನಡೆಯುವಂತಹ ಅವಕಾಶಗಳಿದೆ. ಆದರೆ ಇವೆಲ್ಲವೂ ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ಫಲಿತಾಂಶವನ್ನೇ ಕೊಡುತ್ತೆ. ಅಷ್ಟೇ ಅಲ್ಲ, ಇದಕ್ಕೆ ಬೇಕಾಗುವಂತಹ ಸಹಕಾರಗಳು ಕೂಡ ನಿಮಗೆ ಒದಗಿ ಬರುವಂತಹ ಸಾಧ್ಯತೆಗಳು ಇದೆ. ಆದರೆ ಬರುವ ಒಂದು ಈ ಪ್ರಾಜೆಕ್ಟ್ಗಳಲ್ಲಿ ಯಾವುದನ್ನು ಆಯ್ಕೆ ಮಾಡ್ಕೋಬೇಕು, ಯಾವುದನ್ನು ಬಿಡಬೇಕು ಅಂತ ತೀರ್ಮಾನ ತಗೊಳ್ಳೋದಿದೆಯಲ್ಲ, ಅದು ಸ್ವಲ್ಪ ನಿಮಗೆ ಕಷ್ಟಕರವಾಗುವಂತಹ ಸ್ಥಿತಿಯನ್ನು ಮುಟ್ಟತ್ತೆ. ಯಾಕೆ ಅಂತ ಹೇಳಿದ್ರೆ, ಯಾವುದು ಮುಂದಿನ ದಿನಗಳಲ್ಲಿ ತುಂಬ ಉತ್ತಮವಾದಂತಹ ಒಂದು ಲಾಭವನ್ನು ಕೊಡಬಹುದು ಅನ್ನುವಂತಹ ತೀರ್ಮಾನ ಬಹಳ ಕಠಿಣವಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಸ್ವಲ್ಪ ಯೋಚಿಸಿ ನೀವು ನಿರ್ಧಾರವನ್ನು ಮಾಡಬೇಕಾಗತ್ತೆ. ಮತ್ತು ಈ ಕ್ಷೇತ್ರದಲ್ಲಿ, ಅಂದರೆ ಈ ಒಂದು ತುಲಾ ರಾಶಿಯಲ್ಲಿ ಇರ್ತಕ್ಕಂತಹ ಒಂದು ರಾಜಕೀಯ ಕ್ಷೇತ್ರ ಇರಬಹುದು, ಸಾಮಾಜಿಕ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರು, ಇಂತಹವರಿಗೆ ಸ್ವಲ್ಪ ಮಾನಮನ್ನಣೆಗಳು ಸಿಕ್ಕುವಂತಹ ಅವಕಾಶ ಇದೆ. ಅವರು ಒಂದು ರೀತಿಯ ಹೊಸ ಜನಗಳ ಒಂದು ಸಂಪರ್ಕದಲ್ಲಿ ಬೆರೆಯುವಂತಹ ಅವಕಾಶಗಳು ಕೂಡ ಇರ್ತಕ್ಕಂಥದ್ದು. ಮತ್ತು ವ್ಯಾಪಾರ ವ್ಯವಹಾರವೆಲ್ಲವೂ ಕೂಡ ಚೆನ್ನಾಗಿ ನಡೆಯುತ್ತೆ, ಲಾಭದ ಅಂಶವೂ ಕೂಡ ಹೆಚ್ಚಾಗಿಯೇ ಬರುವ ಸಾಧ್ಯತೆ ಇದೆ. ಆ ಭಾಗದಲ್ಲಿ ನಿಮಗೆ ಯಾವುದೇ ರೀತಿಯ ಕೊರತೆಯೂ ಕೂಡ ಇಲ್ಲ. ಇನ್ನು ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೆ, ಅವರಿಗೆ ಒಂದು ರೀತಿಯ ಜೊತೆಯಲ್ಲಿ ಕೆಲಸ ಮಾಡುವ ಸಹೋದ್ಯೋಗಿಗಳಿಂದ ಅನೇಕ ರೀತಿಯ ಒಂದು ರೀತಿಯ ಸಂತೋಷಕರವಾಗಿರ್ತಕ್ಕಂತಹ ವಿಚಾರಗಳಿರ್ಬೋದು, ಅಥವಾ ಸಹಕಾರ ಇರ್ಬೋದು, ಸಹಾಯ ಇರ್ಬೋದು, ಎಲ್ಲವೂ ಸುಲಭವಾಗಿ ಸಿಕ್ಕುವಂತೆ ಇದೆ. ಹಾಗಾಗಿ ಆ ಭಾಗದಲ್ಲಿಯೂ ಕೂಡ ಚೆನ್ನಾಗಿಯೇ ಇರ್ತಕ್ಕಂಥದ್ದು. ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಸಮಯದಲ್ಲಿ ಮತ್ತೆ ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಂಡು ಬರ್ತಕ್ಕಂಥದ್ದು. ಈ ವಾರದಲ್ಲಿ ನೀವು ಯಾವುದಾದ್ರೂ ಪ್ರಯಾಣವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದರೆ ಅದನ್ನು ರದ್ದುಪಡಿಸಿದರೆ ತುಂಬ ಕ್ಷೇಮಕರವಾಗುತ್ತೆ. ಮತ್ತು ನೀವು ಮಾಡುವಂತಹ ಕೆಲಸ ಕಾರ್ಯಗಳೆಲ್ಲವೂ ಕೂಡ ತುಂಬ ನಿಧಾನಗತಿಯಲ್ಲಿ ನಡೆಯೋದಕ್ಕೆ ಶುರುವಾಗುತ್ತೆ. ಹೋದ ವಾರದಲ್ಲಿ ಸಾಕಷ್ಟು ಪ್ರಗತಿ ಇತ್ತು, ಬಹಳ ಬೇಗ ಬೇಗ ಕೆಲಸಗಳು ಆಗ್ತಾಯಿತ್ತು, ಆಗಲೇ ಈ ವಾರದಲ್ಲಿ ಸ್ವಲ್ಪ ನಿಧಾನಗತಿಯನ್ನು ಅದು ಅನುಸರಿಸುವ ಸಾಧ್ಯತೆಗಳು ಜಾಸ್ತಿಯಾಗಿ ಕಂಡು ಬರ್ತಾ ಇದೆ. ಮತ್ತು ನೀವು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಹೂಡಿಕೆಗೆ ನೀವು ಪ್ರಯತ್ನವನ್ನು ಮಾಡೋದು ಬೇಡ, ಯಾರಿಗೂ ಜಾಮೀನಿಗೆ ಸಹಿಯನ್ನು ಮಾಡೋದು ಬೇಡ. ಯಾರಿಗಾದರೂ ಯಾರ್ದಾದ್ರೂ ಮುಖಾಂತರ ಹಣವನ್ನು ಕೊಡಿಸ್ತಕ್ಕಂಥದ್ದು, ಈ ರೀತಿ ಕೆಲಸವನ್ನು ಕೂಡ ನೀವು ಮಾಡುವಂತಹ ಕೆಲಸ ಮಾಡೋದು ಬೇಡ. ಇನ್ನು ಮನೆಗೆ ಬೇಕಾಗ್ತಕ್ಕಂತಹ ವಸ್ತ್ರಗಳನ್ನು ಖರೀದಿ ಮಾಡುವಂಥದ್ದು, ಮತ್ತು ಯಾವುದಾದ್ರೂ ಗೃಹದ ಉಪಕರಣಗಳನ್ನು ಒಂದು ಖರೀದಿ ಮಾಡುವಂತಹದ್ದು, ಈ ರೀತಿ ಎಲ್ಲ ಅವಕಾಶಗಳು ಕೂಡ ಜಾಸ್ತಿಯಾಗಿಯೇ ಇದೆ. ಈ ರೀತಿ ಮಾಡೋದರಿಂದ ಖರ್ಚು ವೆಚ್ಚಗಳು ಕೂಡ ಸ್ವಲ್ಪ ಜಾಸ್ತಿಯಾಗಿಯೇ ಇರುತ್ತೆ. ಆದರೆ ನಿಮ್ಮ ಮನೆಗಾಗಿ ಖರ್ಚು ಮಾಡೋದರಿಂದ ಅದರಲ್ಲಿ ನಿಮಗೆ ಯಾವುದೇ ರೀತಿಯ ಬೇಸರವಿರೋದಿಲ್ಲ, ಖುಷಿಯಾಗಿಯೇ ನೀವು ಖರ್ಚನ್ನು ಮಾಡ್ತೀರಾ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮಾತ್ರ ಸ್ವಲ್ಪ ಅಷ್ಟೊಂದು ಪ್ರಗತಿಯನ್ನು ಕಂಡುಬರೋದಿಲ್ಲ. ನೀವು ಯಾವ ಕೆಲಸಕ್ಕೆ ಹೋದ ವಾರದಲ್ಲಿ ಹೆಚ್ಚಿನ ಒಂದು ಉತ್ಸಾಹದಿಂದ ಶುರು ಮಾಡಿದ್ರಿ, ಅದು ಸ್ವಲ್ಪ ನೆನೆಗುದಿಗೆ ಬೀಳುವಂತಹ ಸಾಧ್ಯತೆಗಳು ಜಾಸ್ತಿಯಾಗಿದೆ. ಹಾಗಾಗಿ ಈ ವಾರದಲ್ಲಿ ಇನ್ಯಾವುದೇ ಹೊಸ ಕೆಲಸವನ್ನು ಕೈಗೆತ್ಕೊಳ್ಳೋದು ಬೇಡ. ಮತ್ತು ಕ್ರೀಡಾಪಟುಗಳು ಯಾರಾದರೂ ಕೂಡ ಈ ರಾಶಿಯವರಿದ್ದರೆ ಅವರಿಗೆ ನಿಮಗೆ ಒದಗಿ ಬಂದಂತಹ ಅವಕಾಶಗಳು ಕೈತಪ್ಪಿ ಹೋಗುವಂತಹ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ನಿಮಗೆ ಬಹಳ ಬೇಸರವೂ ಕೂಡ ಉಂಟಾಗ್ತಕ್ಕಂಥದ್ದು ಈ ವಾರದಲ್ಲಿ ಕಂಡು ಬರುತ್ತೆ. ಈ ವಾರದ ಅಂತ್ಯದ ಭಾಗದ ಹೊತ್ತಿಗೆ ಸ್ವಲ್ಪ ಬದಲಾವಣೆಗಳಾಗತ್ತೆ, ಸ್ವಲ್ಪ ಚೇತರಿಕೆಯನ್ನು ಪಡ್ಕೊಳ್ಳುತ್ತೆ. ಈ ವಾರದ ಪ್ರಾರಂಭದಲ್ಲಿ ತಂದೆಯವರ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸವಾಗುತ್ತೆ, ಆದರೆ ವಾರದ ಕೊನೆಯ ಹೊತ್ತಿಗೆ ಅದು ಕೂಡ ಸುಧಾರಿಸುವಂತಹ ಎಲ್ಲ ಲಕ್ಷಣಗಳು ಇದೆ. ಇನ್ನು ಧನುಸ್ಸು ರಾಶಿ,
ಧನುಸು ರಾಶಿಯವರಿಗೆ ಈ ವಾರದಲ್ಲಿ ಸ್ವಲ್ಪ ನಿರಾಶಾದಾಯಕವಾಗಿರ್ತಕ್ಕಂತಹ ವಾರವಾಗಿದೆ. ನಿಮ್ಮ ಕೆಲಸ ಕಾರ್ಯಗಳು ಯಾವುದು ಕೂಡ ಸುಲಭವಾಗಿ ಈಡೇರುವಂತಹ ಸಾಧ್ಯತೆಗಳು ಇಲ್ಲ. ಹಾಗಾಗಿ ತುಂಬ ನಿರಾಶೆಯನ್ನು ನೀವು ಹೊಂದುವಂತಹ ಸಾಧ್ಯತೆಗಳಿದೆ. ಮತ್ತು ಯಾರ್ಯಾರದೋ ಸಂಪರ್ಕವಾಗುತ್ತೆ ಅವರಿಂದ ಬೇಡದ ವಿಚಾರಗಳಿಗೆ ನೀವು ತಲೆಯನ್ನು ಕೆಡಿಸಿಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿಯೇ ಕಂಡು ಬರ್ತಕ್ಕಂಥದ್ದು. ಇನ್ನು ಈ ರಾಶಿಯಲ್ಲಿರುವಂತಹ ಒಂದು ರೀತಿಯ ಈ ಪ್ರಿಂಟಿಂಗ್ ಪ್ರೆಸ್ ಇರಬಹುದು ಅಥವಾ ಮುದ್ರಣವನ್ನು ಮಾಡ್ತಕ್ಕಂಥವರು, ಈ ರೀತಿಯವರಿಗೆ ಸ್ವಲ್ಪ ಮಟ್ಟಿನ ಪ್ರಗತಿ ಕಂಡು ಬರುತ್ತೆ. ಅವರಿಗೆ ಸ್ವಲ್ಪ ಲಾಭದಲ್ಲಿಯೂ ಕೂಡ ಹೆಚ್ಚಳವು ಕಂಡು ಬರುತ್ತೆ. ಅವರು ಮಾಡುವ ಕೆಲಸಕ್ಕೆ ಪ್ರಶಂಸೆ ಪುರಸ್ಕಾರಗಳು ಸಿಕ್ಕುವ ಸಾಧ್ಯತೆಗಳಿರುತ್ತೆ. ಆದರೆ ಇದೇ ಒಂದು ರಾಶಿಯಲ್ಲಿ ಮಾಡ್ತಕ್ಕಂತಹ ಬೇರೆ ರೀತಿಯ ವ್ಯಾಪಾರ ವ್ಯವಹಾರ ಮಾಡುವವರಿಗೆ ಅಷ್ಟೊಂದು ಲಾಭವನ್ನು ಕಾಣುವ ಸಾಧ್ಯತೆಗಳು ಕಡಿಮೆ. ನೀವು ಒಂದು ಯಾವ ರೀತಿಯ ಮಾಲುಗಳನ್ನು ನೀವು ಒಂದು ಸ್ಟಾಕ್ ಮಾಡಿರ್ತೀರಾ, ಆ ಸ್ಟಾಕ್ ಯಾವುದು ಕೂಡ ಖರ್ಚಾಗುವುದರಲ್ಲಿ ಸ್ವಲ್ಪ ವಿಫಲತೆಯನ್ನು ಕಾಣುವ ಸಾಧ್ಯತೆ ಇದೆ. ಹಾಗಾಗಿ ಹೊಸದಾದ ಖರೀದಿಯನ್ನು ನೀವು ಮಾಡೋದು ಬೇಡ. ಇರುವ ಸರಕನ್ನು ಖಾಲಿ ಮಾಡುವ ಪ್ರಯತ್ನವನ್ನು ಮಾಡಿ. ಹೊಸದನ್ನು ಮತ್ತೆ ನೀವು ಕೊಂಡುಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಸುಮ್ಮನೆ ಡೆಡ್ ಇನ್ವೆಸ್ಟ್ಮೆಂಟ್ ಥರ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ಸ್ವಲ್ಪ ನೀವು ಯಾವುದಕ್ಕೆ ಖರ್ಚು ಮಾಡ್ತೀರಾ ಅನ್ನೋದ್ರ ಕಡೆ ಹೆಚ್ಚಿನ ಗಮನವನ್ನು ಇಟ್ಕೊಳ್ಳಿ. ಜೊತೆಗೆ ಸ್ವಲ್ಪ ನೀವು ಈ ನವಗ್ರಹಗಳ ಆರಾಧನೆಯನ್ನು ಮಾಡುವಂತಹ ಕೆಲಸವನ್ನು ಮಾಡಿದರೆ ತುಂಬ ಉತ್ತಮ. ನವಧಾನ್ಯಗಳನ್ನು ದಾನವಾಗಿ ಕೊಡ್ತಕ್ಕಂಥದ್ರಿಂದನೂ ಕೂಡ ಸ್ವಲ್ಪ ನಿಮ್ಮ ಒಂದು ರೀತಿಯ ಶಾಂತಿಗೆ ಏನು ಭಂಗವಾಗಿದೆ ಅದು ಸರಿಪಡಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಮಕರ ರಾಶಿಯವರಿಗೆ ಹೋದ ವಾರದಲ್ಲಿ ಸ್ವಲ್ಪ ಸಮಸ್ಯೆ ಇತ್ತು, ಆದರೆ ನೋಡಿ ಈ ವಾರದಲ್ಲಿ ಅನೇಕ ರೀತಿಯ ಪ್ರಯೋಜನಗಳು ಅನುಕೂಲಗಳು ಕೂಡ ಆಗುವ ಸಾಧ್ಯತೆಗಳು ಇರ್ತಕ್ಕಂಥದ್ದು. ನಿಮ್ಮ ಭಾಗಕ್ಕೆ ಹೊಸ ಕೆಲಸಗಳು ನಿಮ್ಮ ಪಾಲಿಗೆ ಸಿಕ್ಕತ್ತೆ. ಈ ಕೆಲಸಗಳಲ್ಲಿ ಬಹಳ ಬೇಗ ಶೀಘ್ರಗತಿಯಲ್ಲಿ ಪ್ರಗತಿಯೂ ಆಗತ್ತೆ, ಅದರಿಂದ ಅನುಕೂಲವೂ ಆಗತ್ತೆ. ಹಾಗಾಗಿ ಮಕರ ರಾಶಿಯವರು ಈ ವಾರದಲ್ಲಿ ಕೆಲವು ಕೆಲಸಗಳನ್ನು ಶೀಘ್ರಗತಿಯಲ್ಲಿ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿ. ಮತ್ತು ನೀವು ಮಾಡುವ ಕೆಲಸಕ್ಕೆ ಸಂಭಾವನೆ ಕೂಡ ಮೊದಲಿಗಿಂತ ಈ ವಾರದಲ್ಲಿ ಜಾಸ್ತಿಯಾಗಿಯೇ ಸಿಕ್ಕುವಂಥದ್ದು. ಕಲಾವಿದರು ಯಾರಿರ್ತಾರೆ ಅಂತಹವರಿಗೆ ಬಹಳ ವಿಶೇಷವಾದಂತಹ ಅವಕಾಶಗಳು ಒದಗಿ ಬರುತ್ತೆ. ಅವರಿಗೆ ಸಂಭಾವನೆಯೂ ಕೂಡ ಮೊದಲಿಗಿಂತ ಜಾಸ್ತಿ ಸಿಕ್ಕುವಂತಹ ಸಾಧ್ಯತೆಗಳು ಕೂಡ ಇರತಕ್ಕಂಥದ್ದು. ಮತ್ತು ನೀವು ಯಾವುದಾದರೂ ಕೂಡ ಹೂಡಿಕೆಯನ್ನು ಮಾಡಬೇಕು ಅಂತಂದರೆ ಸಣ್ಣ ಮಟ್ಟದಲ್ಲಿ ಮಾಡಿ, ತೊಂದರೆ ಇಲ್ಲ. ಆದರೆ ದೊಡ್ಡ ಮಟ್ಟದಲ್ಲಿ ಯಾವುದೇ ರೀತಿಯ ಹೂಡಿಕೆಯನ್ನು ಕೂಡ ಮಾಡೋದು ಬೇಡ. ಪಾಲುದಾರಿಕೆಯಲ್ಲಿ ಆಗಲೇ ಇದ್ದದ್ದೇ ಆದರೆ ಅದರಲ್ಲಿ ಅಷ್ಟೊಂದೇನು ಸಮಸ್ಯೆ ಇರೋದಿಲ್ಲ. ಹೊಸದಾಗಿ ಪಾಲುದಾರಿಕೆಗೆ ಹೋಗೋದಿದ್ದರೆ ಮಾತ್ರ ಸದ್ಯದಲ್ಲಿ ಆ ಕೆಲಸವನ್ನು ಮಾಡೋದು ಬೇಡ. ನೀವು ಒಬ್ಬರೇ ಒಂಟಿಯಾಗಿ ಸ್ವತಃವಾಗಿ ಎಷ್ಟು ಮಾಡಲಿಕ್ಕೆ ಸಾಧ್ಯ ಅಷ್ಟನ್ನೇ ಮಾಡಿಕೊಳ್ಳಿ. ಅದರಿಂದ ತುಂಬ ಅನುಕೂಲಗಳು ಆಗುವಂತೆ ಇದೆ. ಇನ್ನು ವಿದ್ಯಾರ್ಥಿಗಳು ಯಾರಿರ್ತಾರೆ ಅವರಿಗೆಲ್ಲರಿಗೂ ಕೂಡ ಮುಂದಿನ ತರಗತಿಗೆ ಹೋಗೋದಕ್ಕೆ ಒಂದು ರೀತಿಯ ಸುಲಭವಾದಂತಹ ಮಾರ್ಗ ಸಿಕ್ಕತ್ತೆ. ಯಾವುದೇ ರೀತಿಯ ತೊಂದರೆಯೂ ಕೂಡ ಇರೋದಿಲ್ಲ. ಹಾಗಾಗಿ ಒಂದು ರೀತಿಯ ಮಿಶ್ರ ಫಲಗಳನ್ನು ಕಾಣ್ತಕ್ಕಂತಹ ವಾರ ಮಕರ ರಾಶಿಯವರಿಗೆ. ಕುಂಭರಾಶಿಯವರಿಗೆ ಹೋದ ವಾರದಲ್ಲಿ ಸ್ವಲ್ಪ ಸಮಸ್ಯೆಗಳು ದಿಢೀರಂತ ಹುಟ್ಟಿಕೊಂಡಿತ್ತು, ಆದರೆ ಅವೆಲ್ಲವೂ ಈ ವಾರದಲ್ಲಿ ಸಂಪೂರ್ಣವಾಗಿ ನಿರಾಯಾಸವಾಗಿ ಅದು ಸರಿಪಡಿಸಿ ತನ್ನಷ್ಟಕ್ಕೆ ತಾನೇ ಸರಿ ಹೋಗುತ್ತೆ. ಹೊಸ ಯೋಜನೆಗಳು ನಿಮ್ಮ ಕೈಗೆ ಸಿಕ್ಕತ್ತೆ. ಆ ಯೋಜನೆಗಳೆಲ್ಲವೂ ಕೂಡ ಶೀಘ್ರಗತಿಯಲ್ಲಿ ಸರಿಯಾದ ಕಾಲಕ್ಕೆ ನೀವು ಪೂರೈಸುವಂತಹ ಅವಕಾಶವೂ ಕೂಡ ನಿಮ್ಮ ಕೈಯಲ್ಲಿ ಆಗತ್ತೆ. ಮತ್ತು ನೀವು ಮಾಡಿದಂತಹ ಕೆಲಸಕ್ಕೆ ಕೂಡ ಉತ್ತಮವಾದಂತಹ ಪ್ರಶಂಸೆ ನಿಮಗೆ ನಿಮ್ಮ ಮೇಲಧಿಕಾರಿಗಳಿಂದ ಸಿಕ್ಕುವಂತಹ ಸಾಧ್ಯತೆಗಳಿದೆ. ಮತ್ತು ಕುಂಭರಾಶಿಯವರಲ್ಲಿ ಒಂದು ರೀತಿಯ ಮನೆಯಲ್ಲಿ ಕುಟುಂಬದಲ್ಲಿ ಸ್ವಲ್ಪ ವಾತಾವರಣದಲ್ಲಿ ವ್ಯತ್ಯಾಸ ಇತ್ತು, ಈ ವಾರದಲ್ಲಿ ಅವೆಲ್ಲವೂ ಸರಿ ಹೋಗುತ್ತೆ. ಕುಟುಂಬದವರ ಜೊತೆಯಲ್ಲಿ ವಾರಾಂತ್ಯದಲ್ಲಿ ಹೊರಗಡೆ ಹೋಗುವಂತಹ ಸಂಭವಗಳಿದೆ. ಅದರಿಂದ ಹೆಚ್ಚಿನ ಖುಷಿಯನ್ನು ಕೂಡ ಕಾಣುವಂತಹ ಅವಕಾಶಗಳು ಜಾಸ್ತಿಯಾಗಿಯೇ ಇದೆ. ಮೀನರಾಶಿಯವರಲ್ಲಿ ಈ ವಾರದಲ್ಲಿ ಸ್ವಲ್ಪ ಮಿಶ್ರ ಫಲಗಳನ್ನು ಕಾಣ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿ ಕಾಣುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಮೀನರಾಶಿಯವರಿಗೆ ಹೋದ ವಾರದಲ್ಲಿ ಸ್ವಲ್ಪ ಉತ್ತಮ ಫಲಗಳನ್ನು ನೋಡಿದ್ರಿ. ಈ ವಾರದಲ್ಲಿ ಪ್ರಾರಂಭದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ನೀವು ಎದುರಿಸಬೇಕಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಮತ್ತು ನೀವು ಮಾಡ್ತಾ ಇರ್ತಕ್ಕಂತಹ ಕೆಲಸದಲ್ಲಿ ಯಾರೋ ಮೂಗು ತೂರಿಸಿಕೊಂಡು ಬಂದು
ಆ ಕೆಲಸದಲ್ಲಿ ಅವರ ಒಂದು ಅಭಿಪ್ರಾಯವನ್ನು ಹೇಳಿ ಅದನ್ನು ನೀವು ಅನುಸರಿಸಿ ಅದರಿಂದ ಆ ಕೆಲಸದಲ್ಲಿ ತೊಂದರೆಗಳಿಗೆ ಸಿಕ್ಕಿ ಹಾಕಿಕೊಳ್ಳುವಂತಹ ಸಾಧ್ಯತೆಗಳು ಜಾಸ್ತಿಯಾಗಿ ಕಂಡುಬರುತ್ತೆ. ಹಾಗಾಗಿ ಯಾರ ಒಂದು ಮಾತನ್ನು ಕೂಡ ಹೆಚ್ಚಾಗಿ ಗಮನಕ್ಕೆ ತೆಗೆದುಕೊಳ್ಳದಿರಾ, ಅದರಲ್ಲಿರ್ತಕ್ಕಂತಹ ಸತ್ಯಾಸತ್ಯತೆಗಳನ್ನು ಸ್ವಲ್ಪ ಗಮನಿಸಿಕೊಳ್ಳಬೇಕಾಗತ್ತೆ. ದಿಢೀರಂತ ಯಾರು ಏನಾದ್ರು ಹೇಳಿದ್ರೆ ತಕ್ಷಣ ಕೆಲಸವನ್ನು ಮಾಡುವಂತಹ ಕೆಲಸಕ್ಕೆ ನೀವು ಕೈ ಹಾಕೋದು ಬೇಡ. ಮತ್ತು ವಿದೇಶದ ಪ್ರಯಾಣ ಯಾವುದಾದರೂ ನಿಮ್ಮ ಭಾಗಕ್ಕೆ ಇದ್ದರೆ ಅದು ರದ್ದಾಗುವ ಸಾಧ್ಯತೆಗಳು ಜಾಸ್ತಿಯಾಗಿಯೇ ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ಈ ರಾಶಿಯಲ್ಲಿ ಇರತಕ್ಕಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅವಕಾಶಗಳು ಒದಗಿ ಬರುತ್ತೆ. ಆ ಅವಕಾಶಗಳನ್ನು ಉಪಯೋಗಿಸ್ಕೊಂಡಿದ್ದೇ ಆದರೆ ಉತ್ತಮವಾದಂತಹ ಫಲಿತಾಂಶವನ್ನು ಕಾಣೋದಕ್ಕೆ ಸಾಧ್ಯತೆಗಳು ಕೂಡ ಹೆಚ್ಚಾಗಿಯೇ ಇರತಕ್ಕಂಥದ್ದು. ಇನ್ನು ನಿಮಗೆ ಕೋರ್ಟಿನಲ್ಲಿ ಯಾವುದಾದ್ರೂ ಕೇಸುಗಳಿದ್ದು ಅಥವಾ ಭೂಮಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳಿದ್ದರೆ ಅದೆಲ್ಲವೂ ಕೂಡ ಈ ವಾರದಲ್ಲಿ ಜಯಪ್ರದವಾಗುವಂತಹ ವಿಶೇಷವಾದ ಅವಕಾಶ ನಿಮ್ಮ ಪಾಲಿಗೆ ಇರತಕ್ಕಂಥದ್ದು. ಹಾಗಾಗಿ ಕೆಲವು ವರ್ಗದ ಜನರಿಗೆ ಈ ರಾಶಿಯಲ್ಲಿ ಉತ್ತಮ ಫಲಗಳಿದೆ, ಕೆಲವು ವರ್ಗದವರಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥದ್ದಿದೆ. ಒಟ್ಟಾರೆ ಸ್ವಲ್ಪ ಮಿಶ್ರ ಫಲಗಳನ್ನು ಕಾಣುವಂತಹ ಅವಕಾಶಗಳಿದೆ. ಆದರೆ ನೀವು ಮಾಡಬೇಕಾಗಿರೋದು ಪ್ರತಿ ಗುರುವಾರದ ದಿವಸ ನೀವು ರಾಯರಿಗೆ ಒಂದು ನಮಸ್ಕಾರವನ್ನು ಮಾಡುವ ಒಂದು ಪ್ರಕ್ರಿಯೆಯನ್ನು ಇಟ್ಕೊಂಡಿದ್ದೆ ಆದರೆ ಬಹುಶಃ ಈ ಎಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳಿಗೂ ಕೂಡ ಸುಲಭ ಪರಿಹಾರ ಸಿಕ್ಕುವಂತೆ ಇದೆ. ನೋಡಿ, ಒಟ್ಟಾರೆ ಈ 12 ರಾಶಿಗಳಲ್ಲಿ ಹೆಚ್ಚಿನ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಗಳನ್ನು ಕಾಣುವಂತಹ ಯೋಗ, ಅಲ್ಲೊಬ್ಬರು ಇಲ್ಲೊಬ್ಬರಿಗೆ ವಿಶೇಷವಾದ ಶುಭ ಫಲಗಳನ್ನು ಕಾಣುವಂತಹ ಯೋಗ ಇದೆ. ಯಾವುದು ಹೇಗಾದರೂ ಇರಲಿ, ಜೀವನ ಅಂದ ಮೇಲೆ ಸಮಸ್ಯೆಗಳು ಬರ್ತಾ ಇರುತ್ತೆ. ಅದನ್ನು ಎದುರಿಸೋದಕ್ಕೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಆತ್ಮಸ್ಥೈರ್ಯ. ಅದನ್ನು ಬೆಳೆಸ್ಕೊಳ್ಳೋದಕ್ಕೋಸ್ಕರ ಸ್ವಲ್ಪ ಆಧ್ಯಾತ್ಮಿಕದ ಚಿಂತನೆಯ ಕಡೆಯೂ ಕೂಡ ಗಮನ ಕೊಟ್ಟಿದ್ದೆ ಆದರೆ ಉತ್ತಮ ಫಲಗಳನ್ನು ಸುಲಭವಾಗಿ ಕಾಣುವಂತಹ ಸಾಧ್ಯತೆ ಇರುತ್ತೆ.